ನೆಗೆಟಿವ್ಗೆ ಸ್ವಾಗತ. ಮಂಡ್ಯ ಲೋಕಸಭಾ ಆಕಾರದಲ್ಲಿ ಇದೇವೆ, ಅದರಲ್ಲೂ ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರ. ಯಾಕೆ ಅಂತಂದ್ರೆ ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರವು ಕೂಡ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಜಾಯ್ನ್ ಆಗುತ್ತೆ, ಅಂದ್ರೆ ಸೇರ್ಪಡೆ ಆಗುತ್ತೆ. ಮಂಡ್ಯದ 7 ಕ್ಷೇತ್ರ ಜೊತೆಗೆ ಕೆ ಆರ್ ನಗರದ 1 ಕ್ಷೇತ್ರ, ಒಟ್ಟು 8 ಕ್ಷೇತ್ರಗಳು ಸೇರಿ ಸಂಸದರನ್ನ ಆಯ್ಕೆ ಮಾಡುವಂತ ಒಂದು ಪ್ರಸಂಗ ಬರುತ್ತೆ. ಇಲ್ಲಿಗೆ ಈಗ ನಾವೀಗ ಪ್ರೆಸೆಂಟ್ ಇರೋದು ಈಗ ಕೆ ಆರ್ ನಗರದ ಮುಖ್ಯ ರಸ್ತೆಯಲ್ಲಿ ಇರುವಂತ ಒಂದು ಮಂಚಿನಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ. ತುಂಬಾ ಯುವಕರು ಕ್ರಿಕೆಟ್ ಆಡ್ತಿದ್ರು, ಹಾಗೆ ಸೀನಿಯರ್ಸ್ ಗಳಲ್ಲಿದ್ರು. ಇಲ್ಲಿನ ಜನ ಯಾರನ್ನ ಎಂ ಪಿ ಆಗ್ಬೇಕಂತ ಬಯಸ್ತಾರೆ, ಅವ್ರಿಗೆ ನಿಖಿಲ್ ಕುಮಾರಸ್ವಾಮಿ ಅವ್ರು ಬೇಕಾ, ಸುಮಲತಾ ಅಂಬರೀಶ್ ಅವ್ರು ಬೇಕಾ, ಬನ್ನಿ ಮಾತಾಡ್ಸೋಣ. ಕಿರಣ ಮುಂದೆ ಬನ್ನಿ ಸರ್. ಯಾರನ್ನ ಎಂ ಪಿ ಆಗ್ಬೇಕು? ಸುಮಲತಾ ಅವರು. ಯಾಕೆ? ಯಾಕೆ ಅಂತ ಅಂದ್ರೆ ಅಂಬರೀಶ್ ಅವರು ಸಿನಿಮಾ ನಟರಾಗಿದ್ರು, ಒಂದು ಉತ್ತಮ ರಾಜಕಾರಣಿನೂ ಆಗಿದ್ರು. ಬೇಕಾದ ಕಾರ್ಯಕ್ರಮಗಳ ವಸತಿ ಸಚಿವರಾಗಿದ್ದಂತ ಕಾಲದಲ್ಲಿ ಉತ್ತಮ ಕೆಲಸಗಳನ್ನೂ ಮಾಡಿದ್ರು. ಅವ್ರು ತೀರೋದ ಮೇಲೆ ಸುಮಲತಾ ಅವ್ರಿಗೆ ಎಂ ಪಿ ಆಗಿ ಬಂದು ಇದ್ ಮಾಡವ್ರೆ, ಸ್ಪರ್ಧೆ ಮಾಡವ್ರೆ, ಸುಮಲತಾ ಅವ್ರನ್ನೇ ಗೆಲ್ಲಿಸ್ಕೊಡ್ಬೇಕು ಅಂತ ನಾನು ಎಲ್ಲರನ್ನೂ ಕೇಳ್ಕೊತೀನಿ. ಓಕೆ, ನಿಖಿಲ್ ಅವ್ರು ಯಾಕಬೇಡ? ಅದು ಕುಟುಂಬ ರಾಜಕಾರಣ. ಒಂದು, ನಿಖಿಲ್ ಅವ್ರಿಗೆ ಇನ್ನೂ ಚಿಕ್ಕ ವಯಸ್ಸು, ಇನ್ನೂ ಅವರು ರಾಜಕೀಯಕ್ಕೆ ಈಗಲೇ ಬರಬಾರ್ದಾಗಿತ್ತು. ಮುಂದೆ ಬರುವಂತ ಪ್ರಸಂಗ ಇತ್ತು. ಅವರ ತಾತ ರಾಜಕಾರಣಿ ಆಗಿದ್ರು, ಅಪ್ಪ ರಾಜಕಾರಣಿ ಆಗಿದ್ರು, ಅವ್ರಿಗೆ ಕುಟುಂಬದ ರಾಜಕಾರಣ ಆಗಿದ್ರು, ಮುಂದೆ ಬರುವಂತ ಸಂದರ್ಭ ಇತ್ತು. ಆದ್ರೆ ಈಗ ಏಕಾಏಕಿ ಅನುಭವ ಇಲ್ದನೆಯ ಒಂದು ಸಿನಿಮಾ ರಂಗದಲ್ಲಿ ಇದ್ದವರು ಬಂದೇ ಸ್ಪರ್ಧೆ ಮಾಡಿರೋದು ತಪ್ಪು ಅಂತ ನನ್ನ ಭಾವನೆ ಆಗುತ್ತೆ. ಈಗ ಸುಮಲತಾ ಅವರು ಕೂಡ ಅನುಭವ ಇಲ್ಲ, ನಿಖಿಲ್ ಅವ್ರಿಗೂ ಕೂಡ ಅನುಭವ ಇಲ್ಲ. ಯಾಕೆಂತಂದ್ರೆ ಅವರಿಬ್ರು ಯಾವುದೇ ಎಲೆಕ್ಷನ್ ಅಲ್ಲಿ ಸ್ಪರ್ಧೆ ಮಾಡಿಲ್ಲ, ಇದೇ ಮೊದಲ ಎಲೆಕ್ಷನ್, ದೊಡ್ಡ ಎಲೆಕ್ಷನ್. ಹಾಗಾಗಿ ಯಾರು ಸಮರ್ಥರು ಯಾರು ಅಸಮರ್ಥರು, ಅಂದ್ರೆ ಯಾರು ಫಿಟ್ ಯಾರು ಅನ್ಫಿಟ್ ಅಂತ? ಸುಮಲತಾರನೇ ಫಿಟ್ ಆಗುತ್ತೆ, ನಿಖಿಲ್ ಅವ್ರಿಗೆ ಫಿಟ್ ಆಗಲ್ಲ ವಯಸ್ಸಿನ ಅನುಭವದಲ್ಲಿ. ಯಾಕಂದ್ರೆ ಹಿರಿಯವಳು, ಅವಳು ವಯಸ್ಸಿನ ಅನುಭವದಲ್ಲಿ ಸುಮಲತಾ ಫಿಟ್ ಅಂತ ಹೇಳಿ ಸರ್. ಸರ್, ನಮ್ಗೆ ಸುಮಲತಾ ಅವರೇ ಅಭ್ಯರ್ಥಿ. ಅಭ್ಯರ್ಥಿ? ಓಕೆ, ಅಭ್ಯರ್ಥಿ ನಿಖಿಲ್ ಅವರು. ನಿಖಿಲ್ ಅವರು ಆದ್ರೆ ಅವರು ವಯಸ್ಸಲ್ಲಿ ದೊಡ್ಡವರು, ರಾಜಕೀಯದ ಅನುಭವ ಅವ್ರಿಗೆ ಸುಮಲತಾ ಅವ್ರಿಗೆ ಐತೆ, ಅವರೇ ವಿನ್ನರ್ ಸರ್. ನಿಖಿಲ್ ಅವರು ಅವ್ರಿಗೆ ಇನ್ನು ಚಿಕ್ಕ ವಯಸ್ಸು, ರಾಜಕೀಯದಲ್ಲಿ ಅವ್ರಿಗೆ ಇನ್ನೂ ಅನುಭವ ಇಲ್ಲ. ಸುಮಲತಾ ಅವ್ರಿಗೆ ಅನುಭವ ಐತೆ, ಅವರೇ ಮಾಡ್ಬೇಕು ರಾಜಕೀಯ. ಓಕೆ, ಹೇಳೋಣ. ನಮ್ಗೆ ಸುಮಲತಾ ಸರ್. ಯಾಕೆ ಅಂದ್ರೆ ಇಲ್ಲಿ ನಮ್ಮ ಜೆ ಡಿ ಎಸ್ ಇಂದ ನಮ್ಗೆ ಏನು ಅನುಕೂಲ ಬಂದಿಲ್ಲ ಊರಿಗೆ, ಬರೀ ಕಾಂಗ್ರೆಸ್ ಇಂದ ಬಂದಿದ ಒಂದು ಅನುದಾನವನ್ನು ಇಲ್ಲಿ ನಮ್ಮೂರು ಕೊಟ್ಟಿಲ್ಲ. ಅದರಿಂದ ನಮ್ಗೆ ಎಲ್ಲ ಸುಮಲತಾನೆ ಬೇಕು. ಜೆ ಡಿ ಎಸ್ ಇಂದ ಏನು ಅನುಕೂಲ ಬಂದಿಲ್ಲ. ಅಲ್ಲಿ ಬಂದಿದ ಸಿದ್ದರಾಮಯ್ಯ ಬಂದಿದ್ದ ಬಿಡುಗಡೆ ಮಾಡಿ ತಡೆ ಹಿಡ್ದು ಸುಮಾರು ಇಲ್ಲಿ ರೋಡ್ ಅಲ್ಲಿ ಇದಲ್ಲಿ ಪ್ರತಿಯೊಂದು ನೀರಲ್ಲಿ ಕಾಮಗಾರಿಕೆಯಲ್ಲಿ ಏನು ಮಾಡಿಲ್ಲ. ಸಿದ್ದರಾಮಯ್ಯ ಕಾಲದಲ್ಲಿ ಬಂದಿದ್ದು ಬಿಡುಗಡೆ ಮಾಡಿಲ್ಲ ಸಾರಾಮೈಸೂರು. ಇನ್ನು ಸಾರಾಮೈಸ್ ಕೋಟ ಜೆ ಡಿ ಎಸ್ ಕೋಟಕ್ಕೆ ಏನು ನಮ್ಮ ಪ್ರಯೋಜನ ಹೇಳಿ ನೀವು? ನಮ್ಗೆಲ್ಲ ಪಕ್ಷದ ಬಿಸ್ನೆಸ್ ಸಾಕು. ಕಾಂಗ್ರೆಸ್ ನಿಲ್ಸಿರ್ಬೇಕಾದ್ರೆ ಕಾಂಗ್ರೆಸ್ ಹಾಕೋವು, ಕಾಂಗ್ರೆಸ್ ನಿಲ್ಸಿಲ್ಲ ನಾವು ಸುಮಲತಾಗೆ ಸಪೋರ್ಟ್ ಮಾಡ್ತೀವಿ. ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿ ಐತಲ್ಲಪ್ಪ. ಆ ಮೈತ್ರಿ ಇದ್ದಿದ್ದು ಅವ್ರವ್ರ ಪಕ್ಷಕ್ಕೆ ಅವ್ರ ಸಂಬಂಧಕ್ಕೆ ಅವ್ರ ಕುಟುಂಬಕ್ಕೋಸ್ಕರ ಮಾಡ್ಕತ್ತಾರೆ ಅಷ್ಟೇ ಮೈತ್ರಿ. ಮೈತ್ರಿಗೋಸ್ಕರ ನಾವೆಲ್ಲ ಇದ್ ಮಾಡಕ್ಕಾಗಲ್ಲ. ಅಭಿವೃದ್ಧಿ ಮಾಡಿದ್ರೆ ಬೇಕ್ರೆ ಮಾಡೋಣ. ಸಾರಮೇಶ್ ನಮ್ಮೂರಲ್ಲಿ ಏನು ಮಾಡ್ತಾನೆ ಇಲ್ಲ, ನಮ್ಗೆ ಕುರುಬ ಸಮಾಜದಲ್ಲಿ ಎಲ್ಲೈತೆ ಅವ್ರು ಏನು ಮಾಡಿಲ್ಲ. ಅವರು ಮಾಡೈತೆ ಅಂದ್ರೆ ಏನು ಪ್ರೂಫ್ ಐತೆ ಅಂತ ಕೊಡಿಬೇಕ್ರೆ ಮಾಡ್ತೀನಿ. ಇಲ್ಲಿ ದೊಡ್ಡಕಪ್ಪಲಲ್ಲಿ ಮಟನ್ ಕಪ್ಪಲಲ್ಲಿ ಏನು ಮಾಡಿಲ್ಲ. ಒಂದ್ ನಿಮಿಷ ಇಲ್ಲೇ ನಾನು ಎಲೆಕ್ಷನ್ ಪ್ರಸ್ತಾಪ ಮಾಡಿದೆ, ನಿಖಿಲ್ ಅವ್ರು ಬೇಕಾ ಸುಮಲತಾ ಅವ್ರು ಬೇಕಾ ಅಂತ. ಡಿವಾಸ್ ಡಿವಾಸ್ ಅಂತ ಯಾಕೆ ಹೋಗ್ತಿದ್ರೆ ಎಲ್ಲ ಡಿವಾಸ್ ಫ್ಯಾನ್ಸ್? ಎಲ್ಲ ಡಿವಾಸ್ ಫ್ಯಾನ್ಸ್ ಸರಿ ಹೇಳ್ತೀನಿ. ಇಲ್ಲಿ ಜಾತಿ ಜನ ಯಾರು, ನಾವು ದರ್ಶನ ಅಭಿಮಾನಿ ಅಲ್ಲ. ಹೇಳ್ತೀನಿ ಕೇಳಿ. ಅಭಿವೃದ್ಧಿ ಬೇಕು ಮನುಷ್ಯ. ಇಲ್ಲಿ ಮೇನ್ ಅಭಿವೃದ್ಧಿ ಬೇಕು. ನಮ್ಮೂರ್ಗೆ ಏನು ಅಭಿವೃದ್ಧಿ ಮಾಡಿಲ್ಲ ಸರ್. ಈಗ ಒಂದು ನೀರು ತಂದರೆ ಆ ನೀರು ಏನು, ನೀರು ಪ್ರಯೋಜನ ಇಲ್ಲ. ಅದು ಆ ನೀರೇ ಚೆನ್ನಾಗಿಲ್ಲ. ಅದು ಅದ್ಯಾವುದೋ ಒಂದು ವಾಟರ್ ತಂದರೆ ಇಲ್ಲಿ ಏಮತ್ತಿ ನೀರು, ಆ ಏಮತ್ತಿ ನೀರು 2 ರೂಪಾಯಿ ನೀರು. ಆ ನೀರು ತಂದು ಎಲ್ಲರೂ ಕೆಮ್ಮು ಎಲ್ಲ ಪ್ರತಿಯೊಂದು ಬಂದೈತೆ. ಅಣ್ಣ, ನಾವು ಸುಮಲತಾ ಅವ್ರ ಫ್ಯಾನು, ಸುಮಲತಾರೆ ಗೆಲ್ಬೇಕು ಈ ಸತಿ. ಸುಮಲತಾ ಅವ್ರ ಫ್ಯಾನು, ಸುಮಲತಾರೆ ಗೆಲ್ಬೇಕು. ನಿಖಿಲ್ ಅವ್ರ ಯಾಕಬೇಡ? ನಿಖಿಲ್ ಅವರು ಏನು ಮಾಡ್ಕೊಟ್ಟಿಲ್ಲ ನಮ್ಮೂರ್ಗೆ. ನಮ್ ಜೆ ಡಿ ಎಸ್ ಅಂದ್ರೆ ಕಂಡ್ರೆ ಆಗಲ್ಲ. ಕಾಂಗ್ರೆಸ್ ಅವರೇ ಗೆಲ್ಬೇಕು. ಆಗ್ಲಿಂದ ಬಂದಿರೋದು ಕಾಂಗ್ರೆಸ್ಸೇ ಗೆಲ್ಬೇಕು ನಮ್ಗೆ. ನಮ್ಗೆ ಡಿ ಬಾಸ್ ಅಂದ್ರೆ ಇಷ್ಟ. ಅವರು ಡಿ ಬಾಸ್ ಅಂದ್ರೆ ನಮ್ ಪ್ರಾಣ. ಡಿ ಬಾಸ್ ನಿಂತಿವನೇ ನಿಂದೆ, ಸುಮಲತಾ ನಿಂದೆ. ಅವನಿಗೋಸ್ಕರ ಓಟ್ ಹಾಕಿ ಹಾಕ್ತಿವಿ. ನೋಡಿ ಸರ್, ಹೇಳ್ತೀನಿ. ಅಂಬರೀಶ್ವರು ಕಾವೇರಿ ಹೋರಾಟಕ್ಕೆ ಪ್ರಾಣ ಮಾಡಿದ್ರು ಸರ್. ಅವರು ಮಿನಿಸ್ಟರ್ ಆಗಿದ್ರು, ರಿಜೈನ್ ಮಾಡಿ ಬಂದ್ಕೊಟ್ರು. ಆ ರೀತಿ ಅವ್ನ ಹೆಂಡತಿ ಸತ್ತಿ 2 ತಿಂಗಳಾಗಿಲ್ಲ ಪಾಪ, ಬಂದವಳೆ. ಅವಳಿಗೆ ಸುಮಲತಾಗೆ ಓಟ್. ನಿಖಿಲ್ ಅವ್ರು ಯಾಕಬೇಡ? ನಮಗೆ ನಿಖಿಲ್ ಬೇಕಿಲ್ಲ ಸರ್. ಕ್ರಿಕೆಟ್ ಆಡೋದು ಹುಡುಗರು ಬೇಕು, ಅವ್ರಿಗೆ ಬೇಕು, ಅದು ಬೇಕಿಲ್ಲ. ಅಮ್ಮ ಬೇಕು. ಓಕೆ, ಹೇಳಣ ಸರ್. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಏನು ಹೇಳಿ ಕೇಳು, ನಾವು ಗೆದ್ದೀವಿ ಮಂಡ್ಯದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಆ ಹೇಳಿ ಕೇಳಿ ಗೆಲ್ಲಬೇಕಾದ ಕಾರಣ ಯಾರು? ಅಂಬರೀಶ್ ಅಣ್ಣ ಕಾರಣ.
ಅಂಬರೀಷ್ ಅಣ್ಣವ್ರ ಕಾರಣ. ಅಂಬರೀಷ್ ಅಣ್ಣವರು ಇಂಥ ಕೆಲಸ ಮಾಡಿದ್ರಿಂದ ಅವರು ಹೇಳಿಕೆ ಅವಳು ಇಲ್ಲಿ ಒಂದು ಪ್ಲಸ್ ಒಂದು ಎಂಟು ಗೆಲ್ಲಕ್ಕೆ ಅವಕಾಶ ಆಯಿತು. ಆದ್ದರಿಂದ ಇವತ್ತು ಅವ್ರ ಕುಟುಂಬಕ್ಕೆ ಅವ್ರು ಮಾಡ್ತಾ ಇರೋಂಥ ಅನ್ಯಾಯ ದೋಹದ ಬಗ್ಗೆ ನಮ್ಮ ಹೋರಾಟ ಈ ಸಾಲಕ್ಕೆ ನಮ್ಮ ಪ್ರವಾಸೋದ್ಯಮ ಸಚಿವರು ಏನು ಸಹ ನಮ್ಮವರಿಗೆ ಒಂದು ಕೊಡುಗೆಯನ್ನು ಕೊಟ್ಟಿಲ್ಲ. ಇಲ್ಲಿ ಒಂದು ಜಾತಿ ರಾಜಕಾರಣ ಮಾಡ್ತಾ ಇದ್ದಾರೆ. ಇವತ್ತು ಈ ಜಾತಿ ರಾಜಕಾರಣ ಎಲ್ಲಿವರೆಗೆ ನಡೀತದೆ ನಾವು ನೋಡ್ತೀವಿ. ಆದ್ರಿಂದ ನಾವು ಸುಮಲತಾ ಅವ್ರನ್ನ ಬೆಂಬಲಿಸ್ತಾ ಇದ್ದೀವಿ, ಇದು ಸತ್ಯ. ಓಕೆ, ಲೋ ಚಿಂಟುಗಳ ಹಿಂದೆ ಜಾಗ ಬಿಡ್ರ, ನಿಮ್ಮೂರ ದೊಡ್ಡವ್ರು ಮಾತಾಡ್ಲಿ. ಬನ್ನಿ ಸರ್, ಮುಂದೆ ಮುಂದೆ ಬಂದೆ ಬನ್ನಿ ಸರ್, ಬರೋಣ ಬರೋಣ, ಹೇಳೋಣ. ಸುಮಲತಾ ಅಂಬರೀಶ್ ಅವ್ರು ಬೆಂಬಲಿಸ್ತೀವಿ. ಯಾಕೆ ಸರ್? ಸುಮಲತಾ ಅಂಬರೀಶ್ ಅವರು ಅಂಬರೀಶ್ ಅವರು ಅವಾಗಿಂದ ರಾಜಕಾರಣದಲ್ಲಿ ಇರೋದ್ರಿಂದ ಸುಮಲತಾ ಅಂಬರೀಶ್ಗೆ ಒಂದ್ ಸ್ವಲ್ಪ ರಾಜಕಾರಣ ಗೊತ್ತಿರುತ್ತೆ. ನಿಖಿಲ್ ಕುಮಾರಸ್ವಾಮಿ ಯಾವತ್ತು ರಾಜಕಾರಣಕ್ಕೆ ಬಂದಿದ್ದಿಲ್ಲ. ಈಗೆಲ್ಲ ಅವ್ರ ಅಪ್ಪನ ಹೆಸರು ತಾತನ ಹೆಸರು ಹೇಳ್ಕೊ ಬಂದ್ರೆ ಅವ್ರ ರಾಜಕಾರಣ ಅನುಭವ ಕಮ್ಮಿ. ಅದಕ್ಕೋಸ್ಕರ ಸುಮಲತಾ ಅಂಬರೀಶ್ ಅವ್ರು ಬೆಂಬಲಿಸ್ತೀವಿ. ಓಕೆ, ಬರೋಣ, ಹೇಳೋಣ. ಅಣ್ಣತಮ್ಮ, ಇದೇ ಕೇರ್ನರ ಸರ್ಕಲ್ ಅಲ್ಲಿ ಸಾರಾಮಯ್ಯ ಸರ್ಗೆ ಕುಮಾರಸ್ವಾಮಿ ಕಡೆಯಿಂದ ಅದೇ ಡಿ ಬಾಸ್ ಅಂತ ಹೇಳಿದ್ರಲ್ಲ, ಆ ಡಿ ಬಾಸ್ ಬಂದಿರುತ್ತಾನೆ? ಎಷ್ಟೋ ಬಂದಿದ್ದವರು ಬಂದಿರುತ್ತಾನೆ. ಏ ಇದಪ್ಪ, ಡಿ ಬಾಸ್ ಬಂದಿರ್ತಾನೆ. ಅವತ್ ಮಾತ್ರ ಡಿ ಬಾಸ್ ಆಗಿತ್ತು, ಇವತ್ತು ಡಿ ಬಾಸ್ ಆಗಿಲ್ವಾ ಕುಮಾರಸ್ವಾಮಿ ಅವ್ರಿಗೆ? ಪ್ರಚಾರಕ್ಕೆ ಬಂದಿದ್ರು ಅವಾಗ, ಇವಾಗ ಬಂದಿರ ಯಾಕೆ ಮಾತಾಡ್ತಿಲ್ಲ ಅಂತ ನೀವು? ಡಿ ಬಾಸ್ ಮಾತ್ರ ಕೇರ್ನಾಗ್ ಬಂದಿದ್ರು ಸರಾಮಸ್ ಕಡೆಯಿಂದ, ಇವತ್ತು ಸುಮಲತಾ ಮೇಡಮ್ ಕಡೆಯಿಂದ ಹೋಗಿದ್ಕೆ ಅದ್ಯಾವ್ದು ಡಿ ಬಾಸ್ ಅಂತೆ. ಅದೆಂತ ಏನು ಹೇಳ್ತಾ ಇದ್ರಲ್ಲ, ಜೋಡಿ ಎತ್ತು ಅಂತ. ಜೋಡಿ ಎತ್ತ ಯಾರು, ಗಾಡಿ ಎತ್ತ ಯಾರು? ಅದೇ ಗಾಡಿ ಮಾದೇವ ಮಂಚಳಿಯಿಂದ ಮಾತಾಡ್ತಾ ಇದ್ದೀನಿ. ಕುಮಾರಸ್ವಾಮಿ ಅವ್ರಿಗೆ ನಾಚಿಕೆ ಆಗಲ್ವಾ ಅವತ್ ಕರ್ಕೊ ಬರ್ಬೇಕಾರೆ? ಕುಮಾರಸ್ವಾಮಿ ಅವ್ರಿಗೆ ನಾಚಿಕೆ ಆಗಲ್ವಾ ಅವ್ರಿಗೆ ಕರ್ಕೊ ಬರ್ಬೇಕಾರೆ? ಸಾರಾಮಯಸ್ ಅದೇ ಡಿ ಬಾಸ್ ಕರ್ಕೊಂಬಂದು ಗಡ್ಡ ಬಿಟ್ಕೊಂಡ್ ಪ್ರಚಾರ ಮಾಡಕ್ಕೆ ಮಂಚಳಿ ಕಡೆಯಿಂದ ಕೇರ್ನಾಡ್ ತಾಲೂಕಲ್ಲಿ ಬೇಕಾಗಿತ್ತು. ಇವತ್ ಸುಮಾರ ಕಡೆಯಿಂದ ಬಂದಿದ್ಕೆ ಅದು ಕಳ್ಳೆತ್ತು. ಪ್ರಚಾರ ಅವ್ರನ್ನ ಹೇಳ್ತಾ ಇರೋದು, ಅವ್ರಿಗ್ ಮಾತ್ರ ಬಂದ್ರೆ ಬೆಳ್ರು, ಅವ್ರಿಗ್ ಬಂದ್ರೆ ಮಾತ್ರ ಬೆಳ್ರು. ಇನ್ನು ಇವ್ರು ಯಾರು ಇಲ್ದಕ್ಕೆ ಇವ್ರು ಮಂತನಸ್ತ್ರ ಇದೇ ತಾಲೂಕಲ್ಲಿ ಇದೇ ಗಾಡಿ ಮಾದೇ ಹೇಳ್ತಾ ಇರೋದು ಕಳ್ಳೆತ್ತು ಅಂತ ಅವ್ರು ಹೇಳಿದ್ರಲ್ಲ, ಅದೇ ಗಾಡಿ ಮಾ ಜೋಡಿ ಹತ್ಕಟ್ಟು ಹೊಡಿತೀನಿ. ಅದೇ 18ನೇ ತಾರೀಕಲ್ಲಿ ಇದು ಮಂಚನಲ್ಲೇ ಮಾತಾಡ್ತಾ ಇರೋದು ಗಾಡಿ ಮಾದೇ ಅಂತ. ಸುಮಾಲ ಅದರಲ್ಲೂ ಅಂಬರೀಷ್ ಅಭಿಮಾನಿ. ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರೋ, ನಿಮಿಷ ಇರೋ, ನಿಮಿಷ ತೆಗಿಯಲ್ಲ, ಏನು ತೆಗಿಯಲ್ಲ, ಇರೋಣ. ಈಗ ಮಂಡ್ಯಕ್ಕೆ ಮಂಡ್ಯಕ್ಕೆ ಜೋಡೆತ್ತು ದರ್ಶನ್ ಯಶ ಕುಮಾರಣ್ಣ ಡಿ ಕೆ ಶಿವಕುಮಾರ ಅಥವಾ ನೀವು ಗಾಡಿ ಕಟ್ತಿರಲ್ಲ ಅವ ನೋಡಿ ಸರ್, ಯಾರಣ್ಣ ಜೋಡೆತ್ತು? ಜೋಡೆತ್ತು ಎಸ್ಸು ದರ್ಶನ್. ನಿಮ್ ಗಾಡಿ ಕಟ್ತಿರಲ್ಲ ಅವು? ಅವು ಜೋಡೆತ್ತ ಕೈಯತ್ತಲ್ಲ. ಅದೇ ಕುಮಾರಸ್ವಾಮಿ ಹೇಳಿದ್ರು ರಾತ್ರಿ ಹೊತ್ತು ಕಬ್ಬು ಗದ್ದೆಲ್ ಮೇಯ್ಕೊಂಡು ಕೆತ್ತು, ಹಂಗಾರೆ ಇವ್ರ ಅಪ್ಪ ಮಗ ಕಳ್ರಲ್ವಾ? ಇವ್ರ ಅಪ್ಪ ಮಗ ಇವ್ರ ಅಪ್ಪ ಮಗ ಕಳ್ರಲ್ವಾ? ಚುಂಚಗಡೆ ಸರ್ಕಲ್ ಅಲ್ಲಿ ನಾನು ಆಗ್ಲು ಚುಂಚಗಡೆ ಕಬ್ಬು ಹೊಡಿತಾ ಇದೆ. ಇದೇ ಸಾರ ಮಾಡಿಸ್ಕೊಂಡ್ಬಿಟ್ಟು ಚುಂಚಗಡೆ ಫ್ಯಾಕ್ಟ್ರಿನ ಅಭಿವೃದ್ಧಿ ಮಾಡ್ತೀನಿ ಅಂತ ಸೇಬ್ ನಂಗೆ ಕೊಟ್ರು. ನನ್ನ ಅವ್ರ ಜೊತೆ ನಾವು ಫೋಟೋ ತಗ್ಸಿದೀನಿ. ಎಷ್ಟೇ ಇಸ್ಬಿ ಅಂದ್ರೆ ಅದು ನನ್ಗೆ ನೆನಪಿಲ್ಲ. ಅದು ಇವತ್ತಿಲ್ಲ, ಹಂಗ ನೀವ್ ಕಳ್ರಲ್ವಾ? ಒಬ್ಬ ಗಂಡ್ಸತ್ ಮುಂಡೆ ಮಾತ್ರ ಬಂದ್ಬಿಟ್ರೆ ನಿಮ್ಗೆ ಇದು ಅವನವನ ಹೇಳ್ತಿದ್ದ ಅವಳು ಗೌಡ್ತಿನ ಎಲ್ಲ ಅಂತ ಶಿವರಾಮೇಗೌಡ. ಅವನು ಶಿವರಾಮೇಗೌಡ ಶಿವರಾಮೇಗೌಡ ಗಂಡ್ಸಾಗಿತ್ತಿಲ್ವಾ? ಹೇಳಿ ಶಿವರಾಮೇಗೌಡ ಗಂಡ್ಸಾಗಿರ್ಲಿಲ್ವಾ ಅವತ್ತು? ಅವಮ್ಮ ಗೌಡ್ತಿ ಅಲ್ಲ, ನೀವು ಗಂಡ್ಸಾಗಿ ಏನ್ ಮಾಡ್ತಾ ಇದ್ರಿ? ನೀವು ಗಂಡ್ಸಾಗಿ ಏನ್ ಮಾಡ್ತಾ ಇದ್ರಿ? ಶಿವರಾಮೇಗೌಡಿಗೆ ನಾವು ಸಿದ್ದಮ್ಮನ ಕಡೆ ನಾವು ಕೊಟ್ಟು ಇವತ್ ನೀವೇನಂದ್ರೆ ಅವಮ್ಮ ಗೌಡ್ತಿ ಅಲ್ಲ ಅಂದ್ರೆ ಗೌಡ್ತಿ ಗೌಡ್ತಿ ಅಲ್ದೇನೆ ನಮ್ಗೂ ಅದ್ ಬರಲ್ವಾ ಕೋಪ? ಹಾಕಿ ಫೇಸ್ಬುಕ್ ಹಾಕಿ ಜೋಡತ್ತೆ ನಮ್ದು ದರ್ಶನ್ ಮತ್ತೆ ಇವನು ಎಸ್ಸು ಅಂತ ಜೋಡಿಸಲ್ವಾ ಮಂಚಳಿದೆ ಮೂರತ್ತು ಎತ್ತಂಗಾಡಿ ಮಾದೇವ ಅಂತ ಹೇಳಿ ಅವ್ರಿಗಿಂತ ಹೆಸರು ಮಂಚಳಿ ಎತ್ತಂಗಾಡಿ ಮಾದೇವ ಅಂತ ನಿಂದೆ ಜಾಸ್ತಿ ಮಾದೇವನೇ ಏ ದಾಖಲೆನೇ ಅದು ಅದಂಗೆ ಇವ್ರು ಇವ್ರು ಕರ್ಕೊಂಬಂದ್ರು ಮಾತ್ರ ಮಂತನಸ್ರು ಅವಮ್ಮನ ಜೊತೆ ಬಂದ್ರೆ ಅವ್ರು ಕಳ್ರ ನೀವು ಅವತ್ತು ಹಿಂಗ ಹಾಕೊಂಡು ಗಡ್ಡೆ ಬಿಟ್ಕೊಂಡು ನಾನು ಕರ್ಕೊಂಬಿಟ್ಟು ಆ ಎಸ್ ಬಿ ಐ ಬ್ಯಾಂಕ್ ಹತ್ರ ಮಾಡಿಸಿದ್ರಲ್ಲ ಅವತ್ ನೀವು ಗಡಿಸ್ರಲ್ವಾ ನೀವು ಗಡಿಸ್ರ ಸ್ವಾಮಿ ಇವತ್ತೆಲ್ಲ ನಿಮ್ ಗಡಿಸ್ತಾನ ನೀವೇನ್ ಮಾಡಿದಿರ ಅದೇ ಬರೀ ಕುರ್ಬುರ್ ದಂಧೆ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ದೀರಾ? ಹಾಸ್ಟೆಲ್ ನೋಡಿ ಕಂಪ್ಲೇಂಟ್ ಕೊಡ್ತೀರಾ? ಕೇರ್ನಗರ ನೋಡಿ ಕಂಪ್ಲೇಂಟ್ ಕೊಡ್ತೀರಾ? ಹಾ ಬರೀ ಒಕ್ಕರು ಹಂಗಾರೆ ನಿಮ್ದು ಅವಳಿ ನಾವು ಕುರುಬ್ರು ಡಾಕ್ಟರ್ ನಿಮ್ಗೆ ಇದ
ಹೊಡಿತಲ್ವಾ ಮಳ್ಳ, ಹೆಬ್ಬಾಳ ಹೊಡಿತಲ್ವಾ ಮಳ್ಳ ಸ್ವಾಮಿ, ತಿಪ್ಪುರ್ಲ ಹೊಡಿತಲ್ವಾ, ಮತ್ ನಮ್ಮ ಮಂಚಳ ಯಾಕೆ ಮಾಡ್ತಾ ಇದ್ರಿ, ಏನ್ ಕಡೆ ಮಾತಾಡ್ತಾ ಇದ್ರಿ ನೀವು? ನಾವು ಓಟ್ ಹಾಕೋದ್ಕೆ ತಾನೆ ನೀವು ಸ್ವಾಮಿ, ನಾವು ಓಟ್ ಹಾಕೋದ್ ತಾನೆ ನೀವು? ನಿಮ್ಗೆ ಊರ್ ಮಾತ್ರ ಊರು ಗ್ರಾಮ, ಈಗ ಬೇರೆಯವ್ರು ಮಾತಾಡ್ಸೋಣ ಈಗ, ಅಲ್ಲ ಮಾತಾಡ್ಸಿ, ಇದು ಕುದಾಗ ಹೇಳಿ ಒಬ್ರು ಎಲ್ಲ ಅವ್ರೆ ಅಲ್ಲಿ ನೀವು ಕಂಪ್ಲೇಂಟ್ ಮಾಡ್ತಾ ಇದ್ದೀರಲ್ಲ ಗಾಡಿ ಮಾದೇವ್ ಅಂತ ಮುಂದೆ ಬನ್ನಿ ಸರ್, ಕಾಣಲ್ಲ ನೀವು ಹೇಳಿ ಸರ್, ನಾನು ಈ ಕಡೆ ಒಂದ್ ನಿಮಿಷ ಇರೋಣ, ಈಗ ನೀವೆಲ್ಲ ಮಾತಾಡಿದ್ರಲ್ವಾ, ಈ ಲೈಟ್ ಈ ಕಡೆ ಬಂದ್ಬಿಡೋಣ, ಈ ಕಡೆ ಬಂದ್ಬಿಡ ಲೈಟ್ ಅಲ್ಲ ಏನು ಕಾಣದಲ್ಲ, ನೀವೆಲ್ಲರೂ ಮಾತಾಡಿದ್ರಲ್ವ, ಈಗ ಅಣ್ಣಂಗ್ ಕೂಗೋಣ, ಮಂಚಳ್ಳಿ ಅಣ್ಣ, ಗಾಡಿ ಅಣ್ಣ, ಒಂದ್ ಐದು ನಿಮಿಷ ಇರೋಣ, ಇರೋಣ ಒಂದ್ ನಿಮಿಷ, ಈಗ ನೀವೆಲ್ಲ ಮಾತಾಡಿದ್ರೆ ಕೂಲಾಗಿ ನಾವು ಕೇಳ್ಕೊಂಡು ಮಾತಾಡ್ಕೊಂಡು, ಈಗ ಇವರು ಜೆ ಡಿ ಎಸ್ ಅವ್ರಂತ ಮಾತಾಡ್ತಾರೆ, ದಯವಿಟ್ಟು ಶಾಂತವಾಗಿ ಸಹಕರಿಸಿ ಹೇಳಿ ಸರ್. ಜೆ ಡಿ ಎಸ್ ಅಭಿಮಾನಿ, ನಾನು ಮಂಚಳ್ಳಿ ಮಾದೇವನ್ ಇದ್ದಾಗ ಜೆ ಡಿ ಎಸ್, ಮಾದೇವಣ್ಣ ಹಿಂದಕ್ಕೆ ಹೋದ್ರು ಕಾಂಗ್ರೆಸ್ಗೆ, ನಾನು ನಮ್ಮ ಅಕ್ಕನ ಮಗನೇ ಮಾದೇವಣ್ಣ, ಬೇರೆಯವರೇನು ಅಲ್ಲ, ನಾನು ಜೆ ಡಿ ಎಸ್ ಅಲ್ಲಿ ಉಳ್ಕೊಂಡೆ, ಅವ್ರು ಹಿಂದ ಕಾಂಗ್ರೆಸ್ ಹೋದ್ರು, ನಾ ಬರಲ್ಲ ಅನ್ಬಿಟ್ಟು ಜೆ ಡಿ ಎಸ್ ಅಲ್ಲಿ ಉಳ್ಕೊಂಡೆ. ಅವ್ರು ಯಾರು ಹೇಳಿದ್ರು ಈಗ ಕೆಮ್ಮುಲು ರೋಗ ಘಟಕದ ನೀರು ಬಂದು ಅಂತ ಹೇಳವ್ರಲ್ಲ, ಯಾರಪ್ಪ ಸತ್ತಿರೋರು ನಿಮ್ಮವ್ರು ಹೇಳಿದೀಗ, ಈಗ ಹೇಳಿದ್ರಲ್ಲ ಯಾರು ಕೆಮ್ಮಲು ಬಂದು ಆಸ್ಪತ್ರೆ ಕರ್ಕೊಂಡು, ನೀವು ಉತ್ತರ ಕೊಡ್ಬೇಕು ನನಗೆ, ಈಗ ಕೇಳ್ತಾ ಇದೀನಲ್ಲ, ಘಟಕದ ನೀರ ತಂದಿದೆ ತಪ್ಪ ನಾವು ಇಲ್ಲ, ಅವರು ಗಡಿಯವರು ಬರೋಣ ಧೂಳು ಅಂತ ಹೇಳ್ತಾ ಇರೋದು, ಇನ್ನೇನು ಹೇಳಿದ್ರು ಏ ಮತ್ತೆ ದೇವಳ್ನವ್ರ ಅಂತ ತಂದ್ರು ಅವರು, ಅವ್ರು ಮಾತ್ರ ನಾನು ಮಾತಾಡಲಿಲ್ಲ ಅಣ್ಣ, ಈಗ ಜನ ಇರೋಣ ಒಂದ್ ನಿಮಿಷ, ಇರೋಣ ಒಂದ್ ನಿಮಿಷ, ಈಗ ಒಂದ್ ನಿಮಿಷ ಇರೋಣ, ಈಗ ಇರೋಣ ಒಂದ್ ನಿಮಿಷ, ಸುಮ್ಮನೆ ಅಣ್ಣ, ಈಗ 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 ಇರೋಣ ಒಂದ್ ನಿಮಿಷ, ಈಗ ಅವ್ರು ಹೇಳಿದ್ರು ಗಡ್ಕುದ್ ನೀರು ಇರೋಣ, ಗಡ್ಕುದ್ ನೀರು ಅದು ಇದು ಅಂತ ಹೇಳಿದ್ರು, ಅವ್ರು ಕೇಳ್ತಿದಾರೆ ಈಗ ನಿಮ್ಮೂರವ್ರೇನೆ, ಯಾರಿಗೆ ಏನಾಗೈತೆ ಅಂತ ಕೇಳ್ತಿದಾರೆ, ಉತ್ತರ ಕೊಡೋಣ ಇಲ್ಲ ಅವ್ರು ಹೇಳ್ತಾರೆ, ಹೇಳೋಣ ಘಟಕ ನೀರ ಲೈಟ್ ಆನ್ ಮಾಡಿದಾರ, ಸಾರ ಮಹಿಷಿಂದಲ್ಲ ಸರ್ಕಾರದಿಂದ ಸಾರ ಮಹಿಷಿ ಹಾಕ್ಸಿದಾರೆ, ಘಟಕ ನೀರು ಕುಡಿತಾ ಇದಿರಲ್ಲ, ಓಲಿಯಪ್ಪ 50 ವರ್ಷದಿಂದ ರಾಜಕಾರಣ ಮಾಡ್ತಾರ, ನಮ್ಮ ಮಂಚಳ್ಳಿ ಗ್ರಾಮಕ್ಕೆ ಏನ್ ತಂದಿದಾರೆ ಕೊಡುಗೆಯ, ಯಾರು ಕಾಂಗ್ರೆಸ್ನವರು ಕೊಡುಗೆ ಏನ್ ತಂದಿದಾರಪ್ಪ, ನಾವು ನೆನ್ನೆ ಮೊನ್ನೆ ಸೇರ್ಕೊಂಡಿದ್ದೀವಿ, ಏ ತಾಳಿಯ ನೆನ್ನೆ ಮೊನ್ನೆ ಸೇರ್ಕೊಂಡ, ಏನೋ ಒಂದ್ ಘಟಕ ನೀರು ತಂದಾಕ ಅಳ್ಳತ್ ಬೇಡ, ನಾನು ನಮ್ಮ ಅಭಿಮಾನಿ ಮಹೇಶ್ವರ ಬಗ್ಗೆ ಮಾತಾಡ್ತಾರದು, 50 ವರ್ಷದ ರಾಜಕಾರಣ ಮಾಡಿದ್ರು ಏನ್ ತಂದ್ ಕೊಡುಗೆ ತಂದಾಕಿದ್ರಿ, ಇದ ಕಲಾಮಂದಿರನ್ನ ನಮ್ಮೂರ ಹಳಿಮಯ, ನಮ್ಮೂರ ಹಳಿಮಯ ಜೆಡಿಎಸ್ ಅಲ್ಲಿದ್ರು, ಅವತ್ತು ಸಿದ್ದರಾಮಯ್ಯನವರು ಅವರು ಜೆಡಿಎಸ್ ಅಲ್ಲಿದ್ರು, ರಾಮು ಅಂತ ಕಲಾಮಂದಿರ ತಂದಿರೋ ಯಾರು, ಏ ತಡಿಯೋ ರಾಮಣ್ಣ ತಂದು ಕೊಟ್ಟಿದ್ರು ಹಳಿಮಯ, ಎರಡು ನಿಮಿಷ ಎಲ್ಲಿದ್ರು ಅವ್ರು ಎಲ್ಲಿದ್ರು, ಓಕೆ ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಮುಗಿಸೋಣ, ಈಗ ಅವ್ರು ಒಂದ್ ನಿಮಿಷ, ಒಂದ್ ನಿಮಿಷ ಇರೋಣ ಅಣ್ಣ, ನೀನ್ ಅಲ್ಲಿ ಕೂಗಾಡಿದ್ರೆ ಏನು ಕೇಳಲ್ಲ, ನೀನ್ ಅಲ್ಲಿ ಕೂಗಾಡಿದ್ರೆ ಏನು ಕೇಳಲ್ಲ ಕಣ, ಇಲ್ಲಿ ಕೂಗಾಡ ಏನು ಕೇಳ, ಹಿಂದೆ ನಿಂಕೊಳ್ಳಿ ಮಾತಾಡ್ಸೋಣ, ಹಿಂದೆ ನಿಂಕೊಳ್ಳಿ, ಹಿಂದೆ ನಿಂಕೊಳ್ಳಿ, ಹಿಂದೆ ನಿಂಕೊಳ್ಳಿ, ಹಿಂದೆ ನಿಂಕೊಳ್ಳಿ, ಹಿಂದೆ ನಿಂಕೊಳ್ಳೋಣ ಆಯ್ತು ಅಣ್ಣ, ಕ್ಲೋಸ್ ಮಾಡ್ಲಾಗ ಒಂದ್ ನಿಮಿಷ, ಕ್ಲೋಸ್ ಮಾಡ್ಲಾಗ, ಯೋ ಯೋ ಕ್ಯಾಮ್ರಾ ಇದೆ ಈ ಕಡೆ ಬಾರಪ್ಪ ನೀನು, ಅಣ್ಣ ಹಿಂದೆ ಬರೋಣ ಈಗ, ಇರೋಣ ನಿಮಿಷ ಅಣ್ಣ, ಇರೋಣ ನಿಮಿಷ ಮಾತಾಡ್ತೀನಿ, ಈ ಕಡೆ ಬರೋಣ ಬರೋಣ, ಇರೋಣ ಒಂದ್ ನಿಮಿಷ, ನಾನು ಆಗ್ಲೇ ಹೇಳ್ದೆ ಜಗಳ ಕಟ್ಕೋಬೇಡಿ ದಯವಿಟ್ಟು ಬೇಡ ಅಂತ ಅಣ್ಣ, ಇರೋಣ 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 ಸರ್, ಇರ್ರಿ ಸರ್ ಒಂದ್ ನಿಮಿಷ ಸರ್, ಇರ್ರಿ ಸರ್ ಒಂದ್ ನಿಮಿಷ, ಆಫ್ ಮಾಡಿದ್ರು ಆಫ್ ಮಾಡಿ, ಮಂಚಳಿ ಅವರು ಈ ಕಡೆ ನಿಖಿಲ್ ಅವ್ರ ಪರವಾಗಿ ಮಾತಾಡಿದ್ರು ಅಂತ, ಇವರು ಈ ಕಡೆ ಸುಮಲತ ಅವ್ರ ಪರವಾಗಿ ಮಾತಾಡಿದ್ರು, ಕ್ರೌಡ್ ಜಾಸ್ತಿ ಆಗ್ಬಿಡುತ್ತೆ, ಅದಕ್ಕೆ ಕ್ಲೋಸ್ ಮಾಡ್ಬಿಟ್ಟೆ ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಸರ್, ನಮಸ್ಕಾರ. ಓಕೆ ನಮಸ್ಕಾರ ಸರ್. ಸರ್ ಯಾರು ಎಂಪಿ ಆಗಬೇಕು ಸರ್? ಸುಮಲತ ಅಂಬರೀಶ್ ಅವರು ಎಂಪಿ ಆಗಬೇಕು ಸರ್. ಯಾಕೆ ಅಣ್ಣ? ಸರ್ ಅವರು ಅಂಬರೀಶ್ ಅವರು ಒಳ್ಳೆ ಕೊಡುಗೆ ನೀಡಿದ್ದಾರೆ, ಕಾವೇರಿ ನೀರಿಗೋಸ್ಕರ ಮಂತ್ರಿ ಪದ ಕೇಂದ್ರ ಮಂತ್ರಿ ಸ್ಥಾನವನ್ನೇ ತ್ಯಾಜ್ಯ ಮಾಡಿದ್ರು ಅವರು,
ಅಮ್ಮಕ್ಕೆ ಮಂಡ್ಯದ ಕರಾಟ ಕಾವೇರಿ ಹೋರಾಟ ಮಾಡಿದ್ದಾರೆ. ಅಮ್ಮಕ್ಕೆ ಸಾಕಷ್ಟು ವಸತಿ ಸಚಿವರಾಗಿದ್ದಾಗ ಕೆಲಸಗಾರರು ಮಾಡಿದ್ದಾರೆ. ಬಡವರಿಗೆ 10 ಲಕ್ಷ ಮನೆ ಕೊಟ್ಟಿದ್ದಾರೆ, ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಅವರು ಕೊಡುಗೆ ಜಾಸ್ತಿ ಇದರಿಂದ ಅವರು ಅಂಬರೀಷ್ ಅವ್ರ ಕೊಡುಗೆ ಭಾರಿ ಚೆನ್ನಾಗಿದೆ ಇದೆ. ಅದರಿಂದ ಅವ್ರಿಗೆ ಮತದಾನ ಚಲಾಯಿಸಿ ಅವ್ರಿಗೆ ಎಂಪಿ ಅವ್ರ ಮಿಸಸ್ ಸುಮಲತಾ ಅವ್ರನ್ನ ಎಂಪಿ ಮಾಡ್ಬೇಕಂತ ಕೇಳ್ತಾರೆ. ಇಲ್ಲಿ ಏನಪ್ಪ ಅಂದ್ರೆ ಈ ಮೈಸೂರು ಡಿಸ್ಟಿಕ್ ಇಂದ ತಂದು ಮಂಡ್ಯ ಡಿಸ್ಟಿಕ್ ಕೆಆರ್ ನಗರ ಸೇರಿಸಿ ಫಸ್ಟ್ ತಪ್ಪು ಮಾಡಿರೋದು. ಫಸ್ಟ್ ಅಭಿವೃದ್ಧಿ ಚೆನ್ನಾಗಿ ನಡೀತಾ ಇತ್ತು ಮೈಸೂರು ಇದ್ದಾಗ. ಮಂಡ್ಯ ತಂದ ಮೇಲೆ ಮಂಡ್ಯ ಎಂಪಿ ಯಾರು ಈ ಊರಿಗೆ ಕಾಲಿಟ್ಟವ್ರೆ ಅಂತ ನಾವು ಓಟ್ ಹಾಕ್ಬೇಕು. ಪುಟ್ಟರಾಜ್ ಅವರಾದ್ರು ಏನ್ ಕೆಲಸ ಕಾರ್ಯ ಮಾಡಿದ್ದಾರೆ, ನಮ್ಮ ಊರು ನೋಡಿದಾರ ಹೋಲಿ. ಆಮೇಲೆ ಶಿವರಾಮೇಗೌಡರು ಅವ್ನು ಯಾರು ಅಂತಾನೆ ಗೊತ್ತಿಲ್ಲ, ನಮ್ಮ ಊರೇ ಗೊತ್ತಿಲ್ಲ. ಏನ್ ಕಾರ್ಯ ಕೆಲಸ ಮಾಡಿದಾರೋ ಎಂಪಿ ಆಗಿ ಏನ್ ಕೆಲಸ ಕಾರ್ಯ ಮಾಡಿದಾರೋ. ಅದ್ ಬಿಟ್ಟು ನಿಖಿಲ್ ಕುಮಾರಸ್ವಾಮಿ ಅವರು ಅವ್ರ ಕ್ಷೇತ್ರ ಬಿಟ್ಬಿಟ್ಟು ಮಂಡ್ಯಕ್ಕೆ ಬಂದ್ ನಿಂತ್ಕೋತೀನಿ. ಓಟರ್ನ ಅಕ್ಕಿದ್ದಾರೆ ಅವ್ರಿಗೆ ಫಸ್ಟ್ ಮಂಡ್ಯದಲ್ಲಿ ನಿಂತ್ಕೊಳಕ್ಕೆ. ಸುಮಲತಾ ಅವ್ರನ್ನ ಕೇಳ್ತಾರಲ್ಲ ಗೌಡತಿ ಪಾಡ್ತಿ ಅವ್ರು ಆಂಧ್ರದಿಂದ ಬಂದ್ರೆ, ಅವ್ರ ಓಟರ್ನ ಅಕ್ಕ ಮಂಡ್ಯದಲ್ಲಾರ ಐತೆ. ಕುಮಾರಸ್ವಾಮಿಗೆ ಎಲ್ಲೈತೆ ನಿಖಿಲ್ ಕುಮಾರಸ್ವಾಮಿ ಓಟು? ಓಟರ್ನ ಅಕ್ಕಿನ ಯಾಕೆ ನಿಂತ್ಕೋಬೇಕು ಆ ಕ್ಷೇತ್ರದಲ್ಲಿ ಬಂದು? ಇವ್ರದೇ ಕ್ಷೇತ್ರ ಎಲ್ಲಿ ಹೋದ್ರೆ ಅವರೇ ನಿಂತ್ಕೋಬೇಕಾ? ಅವರೇ ಮಾಡ್ಬೇಕಾ? JDS ಇಂದ 3 ಜನ 2 ಜನ ಎಂಪಿ ಆಗಿದ್ದಾರೆ. ಏನ್ ಕೆಲಸ ಕಾರ್ಯ ಮಾಡಿದ್ದಾರೆ ಕೆಆರ್ನಗರ ತಾಲೂಕೆ? ಮುಂಚೆ ಮೈಸೂರು ಇದ್ದಾಗ ಸುಮಾರು ಕೆಲಸ ಕಾರ್ಯಗಳೆಲ್ಲ ಆಯ್ತಿದ್ದು, ವಿಜಯಶಂಕರ್ ಅವ್ರು ಇದ್ರು ಎಲ್ಲ ಇದ್ರು, ಯಾಕೆಲ್ಲ ಸ್ವಲ್ಪ ಕೆಲಸ ಕಾರ್ಯ ಆಯ್ತಿದ್ದು. ಇದನ್ನ ತಂದು ಮಂಡ್ಯಕ್ಕೆ ಸೇರಿಸ್ಬಿಟ್ರು. ಮಂಡ್ಯದಿಂದ ಏನೇ ಓಟ್ ಹಾಕೋದು ಯಾರು ತಿಗ್ ತಿರುಗಿ ನೋಡೋರು ಇಲ್ಲ ಇಲ್ಲಿ. ಏನ್ ಕೆಲಸ ಕಾರ್ಯ ಮಾಡೋರೆ ಅಂತ ಅಂದ್ಬಿಟ್ಟು ಮಾಡ್ಬೇಕು. ಹೊಸ ಅಭ್ಯರ್ಥಿ ಬಂದವ್ರೆ, ಇವ್ರನ್ನ ಒಂದ್ಸಲಿ ಗುರುತಿಸ್ತೀವಿ, ನೋಡೋಣ ಏನಾಯ್ತು. ಕೇರಳ ತಾಲೂಕು ಹೊಸಗ್ರಹ ವ್ಯಾಪ್ತಿಲಿ ಇದಾದಂತ ಅಂಚನಹಳ್ಳಿ ಗ್ರಾಮದಲ್ಲಿ ನಮ್ಗಾದಂತ ಸವಲತ್ತು ಯಾವ್ದು ಗೊತ್ತಾಗಲ್ಲ ನಮ್ಗೆ. 20-25 ವರ್ಷ ಆಯ್ತು ನಮ್ದು, ನಾವು ಎಲ್ಲೂ ರಾಜಕಾರಣ ಮಾಡಕ್ಕೆ ನಮ್ಗೆ ಆಯ್ತಾ ಇಲ್ಲ. ಯಾವ್ದೇ ಬಂದು ನಮ್ಗೆ ಸಖತ್ತು ಚಟುವಟಿಕೆಗಳು ನಡೀತಾ ಐತೆ. ನಾವ್ ಯಾವ್ದೇ ಆದಂತ ಒಂದು ಟೇಸಂಗೋದ್ರು ನಡೀತಾ ಇಲ್ಲ ಮಾತುಗಳು. ಏಕೆಂದ್ರೆ ಎಲ್ಲ ಯಾವ್ದೇ ಇದಾರೆ, ಎಲ್ಲ ರಾಜಕಾರಣದಲ್ಲೂ ಅವರೇ ಇದಾರೆ. ಈಗ ಒಂದು ಮುನ್ಸಿಪಾಲ್ಟಿಗೆ ಹೋದ್ರು ಅವರೇ ಇದಾರೆ, ಒಂದು ಟೇಸನ್ ಹೋದ್ರು ಎಲ್ಲ ಅವರೇ ಇದಾರೆ. ನಮ್ದಾದಂತ ನಮ್ಮ ವ್ಯಾಪ್ತಿ ನಮ್ಮ ಗ್ರಾಮದಲ್ಲಿ ನಮ್ಗೆ ಯಾವ್ದಂತ ಸವಲತ್ತು ಕೊಡ್ತಾ ಇಲ್ಲ. ಸ್ಟ್ರೈಟ್ ಸ್ಟ್ರೈಟ್ ಹೇಳ್ಬೇಕಾ? ನಾವು ಎಲ್ಲ ಪೂರ್ತಿ ನಮ್ಮ ಹೊಸಗ್ರಹ ವ್ಯಾಪ್ತಿಲಿ ಏನವರು ಕೇರಳ ತಾಲೂಕು ಆಸನ ಏನಾಯ್ತೋ ನಾವು ಸುಮಲತ್ ವೋಟ್ ಮಾಡ್ಬೇಕು ಸರ್. ಓಕೆ ನಿಖಿಲ್, ಒಂದ್ ನಿಮಿಷ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಬೇಕು ಅಂದ್ರೆ ಯಾರಿಲ್ವ? ಹಾಗಾದ್ರೆ ನಿಮ್ಮ ಮಧ್ಯದಲ್ಲಿ ಬಾಳ ಕರ್ಸಣ ಯಾರು? ಸುಮಲತಾ ಅಂಬರೀಶ್ ಅವ್ರು ಬಿಟ್ರೆ ನಿಖಿಲ್ ಜೀರೋ. ನಮ್ಮ ಗ್ರಾಮದಿಂದ ಅವ್ರ ಓಟೇ ಇಲ್ಲ. ಓಕೆ ಈಗ ಓಕೆ ಬಿಡೋಣ. ಈಗ ಸರ್ ಇಲ್ಲಿ ತಾಲೂಕು ಶಾಸಕರಾಗಿರುವಂತವ್ರು ಮಹಾನ್ ಜಾತಿವಾದಿ, ಮಹಾಂತ ಜಾತಿವಾದಿ. ಏಕೆಂದ್ರೆ ಇಲ್ಲಿ ಮಂಚನಹಳ್ಳಿ ಕ್ರಾಸಿಂದ ಮೇಲೆ ಸಾಲಿಗ್ರಾಮ್ಗೆ ಹೋಗೋ ರೋಡ್ ಇಲ್ಲಿ 2 ಕಿಲೋಮೀಟರ್ ರೋಡ್ ಆಗ್ಬೇಕಾಯ್ತು ಡಮರ್ದಾರಿಗೆ. ಅದ ಕಟ್ ಮಾಡಿದ್ದಾರೆ. ಏಕೆ ಅಂದ್ರೆ ಅಲ್ಲಿ ಮಂಚನಹಳ್ಳಿ ನಮ್ಗ ಮಠದ ನಮ್ ಬೀಳಲಿಲ್ಲ, ಅದನ್ನ ಕಟ್ ಮಾಡಿದ್ದಾರೆ. ಅಲ್ಲಿ ನಮ್ಮ ಊರ್ ನೀರಿಗೊಂದು ಘಟಕವನ್ನು ಮಾಡಿಸಿದ್ದಾರೆ, ಅದು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಕಡೆಯಿಂದ. ಅದ್ ಬಿಟ್ಟರೆ ಏನು ಸವಲತ್ತುಗಳು ನಡೆದಿಲ್ಲ. ನಮ್ಮೂರಿಂದ ಹೋದ್ರೆ ಕೆಲಸ ಯಾವ ಕೆಲಸಗಳಾದ್ರೆ ಒಂದು ನಮ್ಮ ಸ್ನೇಹಿತರೊಬ್ರು ದೇವರದಾಸ್ ಹಿಂದೂ ವರದ ಮಂಡಳಿಯಿಂದ ಲೋನ್ ಹಾಕಿದ್ರು. ಅವ್ರದ್ದು ಮನ್ಸಿನಲ್ಲಿ ಅವನು ಈ ಸಾರಿ ಕಾಂಗ್ರೆಸ್ JDS ಗೆ ವೋಟ್ ಮಾಡಿದಾನೆ ಅವನು, ಆದ್ರೆ ಅವ್ನ ಎಲ್ಡ ಮಾಡಿದಾನೆ ಕೆಲಸ. ಓಕೆ ಈಗ ಮಂಡ್ಯ ರಾಜಕೀಯ ಮುಗಿಸೋಣ. ಹಂಗೆ ಸ್ವಲ್ಪ ಮೊಬೈಲ್ ಮೇಲೆ ಲೈಟ್ ಮೇಲಕ್ಕೆತ್ತೆ. ಈಗ ಒಂದು ಪ್ರೋಗ್ರಾಮ್, ಈಗ ಸಿಂಪಲ್ ಪ್ರೋಗ್ರಾಮ್ ಕೊನೆದಾಗೆ ಎಲ್ಲ ಕಾಣ್ತಿದ್ರೆ ಇನ್ನು ಸ್ವಲ್ಪ ಇಷ್ಟೇನ ಮೊಬೈಲ್ಗಳು, ಇಷ್ಟೊಂದು ಜನ ಇದ್ದೀರಾ ಎಲ್ಲ IPL ಬೆಟ್ಟಿಗೆ ಇಟ್ಬಿಟ್ಟಿದೀರಾ? ಓಕೆ ಇನ್ನೂ ಹೋಗ್ರಣ, ಟಾಸ್ ಆಗುತ್ತೆ. ಇರೋಣ, MP ಆಯ್ತು, ದೇಶಕ್ಕೆ ಪ್ರಧಾನ ಮಂತ್ರಿ ಯಾರಾಗಬೇಕು? ಒಂದ್ ನಿಮಿಷ ಆಯ್ತು, ಈಗ ರಾಹುಲ್ ಗಾಂಧಿ ಆಗ್ಬೇಕಂದ್ರು ಎಷ್ಟು ಜನ ಇದ್ರು? ಇರೋಣ ಒಂದ್ ನಿಮಿಷ, ಇರೋಣ ಆಯ್ತು. ಈಗ ರಾಹುಲ್ ರಾಹುಲ್ ಗಾಂಧಿ ಆಗ್ಬೇಕಂದ್ರೆ ಎಷ್ಟು ಜನ ಇದ್ರಣ? ರಾಹುಲ್ ಗಾಂಧಿ ಮೋದಿ ಅವತ್ತು ಅವತ್ತು ಗಾಂಧೀಜಿಯವರು ಇಲ್ಲ ಹೇಳಿಲ್ಲ. ಅವತ್ತು ರಾಹುಲ್ ಗಾಂಧಿಯವ್ರ ತಾತ ಯಾರಪ್ಪ? ರಾಹುಲ್ ಗಾಂಧಿಯವ್ರ ತಾತ ಮಹಾತ್ಮ ಗಾಂಧೀಜಿ. ಅವತ್ತು ಜೀತದ ಪರ ಹೇಳ್ಬಿಡ್ಸಿದ್ರು. ಅವತ್ತು ರಾಹುಲ್ ಗಾಂಧಿ ಇರೋಣ. ಅವತ್ತು ಅವರು ಇವತ್ತು ಇವರು ಹಾಕಿದಾರಪ್ಪ. ಮೋದಿ ಅವ್ರಿಗೆ ಬಂದು ಏನಪ್ಪ ಹಾಕಿದಾರಪ್ಪ ಸರ್? ಈಗ ಫೈನಲ್ ಆಗಿ ಎಲ್ಲ ಮುಗಿಸ್ಬಿಟ್ಟಿದ್ವಿ. ಲಾಸ್ಟ್ ಇದು ನಿಮ್ದೊಂದು ಹೇಳಿಕೆ, ಯಾರು MP ಆಗ್ಬೇಕಷ್ಟೇ?
ಮಂಚ ನಾನು ಒಂದು ಅಲ್ಲ ಮಂಚ ನಾನು ಕೇಳಿ ಹೇಳ್ತೀನಿ, ಏನೋ ಗೊತ್ತ, ಯಾರು ಎಂ ಪಿ ಆಗ್ಬೇಕು ಅಂತ ನಿಮ್ಮ ಅಭಿಪ್ರಾಯಗಳನ್ನ ಕೇಳ್ತೀನಿ. ಪ್ರಜಾಪ್ರಭುತ್ವದ ಮೌಲ್ಯದಲ್ಲಿ ಯಾವಾಗಲೂ ಪ್ರಜೆಗಳು ವೋಟ್ ಮಾಡ್ಬೇಕಾದ್ರೆ ಇಂಥವ್ರು ಎಂ ಪಿ ಆಗ್ಬೇಕು ಅಂತ ಕೇಳೋ ಕ್ವಶನ್ ಸರಿ ಇದೆ. ಆದ್ರೆ ನಾನು ಹೇಳೋದೇನು ಅಂತ ಅಂದ್ರೆ, ಪ್ರಜಾಪ್ರಭುತ್ವ ಮೌಲ್ಯದಲ್ಲಿ ಯಾರ್ಯಾದ್ರು ವೋಟ್ ಹಾಕ್ಬೇಕಾದ್ರೆ ಅದು ಗುಪ್ತ ಮತದಾನ ಆಗಿರ್ಬೇಕು. ನಾನು ವೋಟ್ ಯಾರಿಗೆ ಮಾಡ್ತೀರಿ ಅಂತ ಕೇಳ್ತಿಲ್ಲ, ನಿಮ್ಗೆ ಯಾರು ಎಂ ಪಿ ಆಗ್ಬೇಕು ಅಂತ ಬಯಸ್ತೀರಾ ಅಂತ ಕೇಳ್ತಿರೋ. ಬಯಸ್ತೀನಿ ಅಂತ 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 ಅಂದ್ರೆ ಯಾರಂದ್ರೆ ನಿಖಿಲ್ ಮುಖ ಕುಮಾರಸ್ವಾಮಿನೂ ಆಗ್ಬೋದು, ಸುಮಲತಾನು ಆಗ್ಬೋದು. ನಮ್ಗೆ ನಿಖಿಲ್ ಕುಮಾರಸ್ವಾಮಿನೇ ಆಗ್ಬೇಕು ಅಂತ ಹೇಳಿದ್ರೆ ಯಾಕೆ ನಿಖಿಲ್ ಕುಮಾರಸ್ವಾಮಿ ಆಗ್ಬೇಕು ಅಲ್ಲ ಆಗ್ಬೇಕು ಅಂತಲ್ಲ ಪ್ರಜಾ ನಾವು ಮಂಚೂರಿನಿಂದ ಡಿ ಬಾಸ್ ಅಭಿಮಾನಿ ದರ್ಶನ ಮಾಡ್ತಿರೋದು. ಅಂಬರೀಷ್ ಅವರ ಫ್ಯಾನ್ಸ್ ಗಳನ್ನ ಬೇಕಾಗಿಲ್ಲ ಕೆಲಸಕ್ಕೆ, ನಮ್ ಡಿ ಬಾಸ್ ಫ್ಯಾನ್ಸ್ ಗಳಿದ್ರೆ ಸಾಕು, ಎಲ್ಲೇ ಹೋದ್ರೆ ಭಿನ್ನ ಆಗಿ ಹೇಳ್ತೇವೆ. ಸಮಾತಮ್ಮ ಅವರು ಇದಿಷ್ಟು ಕೇರ್ನಗರ ತಾಲೂಕಿನ ಮಂಚನಹಳ್ಳಿ ಗ್ರಾಮಸ್ಥರ ಅಭಿಪ್ರಾಯ ಇತ್ತು. ಮತ್ತಷ್ಟು ಮಂಡ್ಯ ಜನ ಏನ್ ಹೇಳ್ತಾರೆ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ. ಮಿಸ್ ಮಾಡ್ತಾ ಇರ್ತೀರಿ ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.